ಗಂಗೆ ಸನ್ಮಂಗಳಾಂಗೆ ರಂಗನಂಗ್ರಿಯ ಸಂಘೆ. ಇಂತಹ ಗಂಗೆಯಲ್ಲಿ ನಾವು ಪ್ರಯತ್ನಪೂರ್ವಕವಾಗಿ ಸ್ನಾನ ಮಾಡಬೇಕು. ಗಂಗೆಯನ್ನು ಸ್ಮರಿಸಬೇಕು, ಗಂಗೆಯನ್ನು ನೋಡಬೇಕು, ಸ್ಪರ್ಶ ಮಾಡಬೇಕು ಮತ್ತು ಗಂಗೆಯ ಮಹತ್ವವನ್ನು ತಿಳಿಯಬೇಕು, ಕೇಳಬೇಕು, ಹೇಳಬೇಕು. ಇದರಿಂದ ಅತ್ಯಂತ ಪುಣ್ಯ ಪ್ರಾಪ್ತಿಯಾಗುವುದು. ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದ ನದಿ ಈ ಗಂಗೆ. ಈ ಗಂಗೆಯಲ್ಲಿ ಮಾಧವ ಎಂಬ ಭಗವದ್ರೂಪವಿದೆ. ಮೂಲತಃ ಹರಿಪಾದೋದ್ಭವೆಯಾದ ಗಂಗೆಯು ಭಗೀರಥನ ಪ್ರಾರ್ಥನೆಯಿಂದ ಭೂಮಿಗೆ ಧುಮುಕಿ ಅಲ್ಲಿಂದ ಪಾತಾಳ ಲೋಕಕ್ಕೆ ಹರಿದ ಅಪೂರ್ವ ನದಿ. 3 ಲೋಕಕ್ಕೆ ಹರಿದ ಈ ಗಂಗೆ ತ್ರಿಪಥಗಾಮಿನಿ, ಭಾಗೀರಥಿ, ಜಾಹ್ನವಿ, ವಿಷ್ಣುಪದಿ ಎಂಬ ಹೆಸರುಂಟು. ಬಲಿ ಚಕ್ರವರ್ತಿಯನ್ನು ನಿಗ್ರಹಿಸಲು ತ್ರಿವಿಕ್ರಮ ರೂಪದಿಂದ ಶ್ರೀಹರಿಯು ಊರ್ಧ್ವ ಭಾಗವನ್ನು ಅಳೆಯಲು ಎತ್ತಿದ ಪಾದವು ಬ್ರಹ್ಮಾಂಡದ ಕರ್ಪರಕ್ಕೆ ತಗುಲಿ ಹರಿದು ಬಂದ ಜಲವೇ ಈ ಗಂಗೆ. ಈ ಜಲವನ್ನು ಬ್ರಹ್ಮದೇವರು ತಮ್ಮ ಕಮಂಡಲದಲ್ಲಿ ತುಂಬಿಕೊಂಡು ಶ್ರೀಹರಿಯ ಪಾದವನ್ನು ತೊಳೆದರು. ಶ್ರೀಹರಿಯ ಪಾದೋದ್ಭವೆ ಈ ಗಂಗಾ ನದಿ ಎಂಬುದಾಗಿ ಶಾಸ್ತ್ರದಲ್ಲಿ ನಿರೂಪಿತವಾಗಿದೆ. ಸ್ವರ್ಗದ ಮೂಲಕ ಹರಿದು ಬಂದ ಗಂಗೆಯನ್ನು ರುದ್ರದೇವರು ತಮ್ಮ ಶಿರಸ್ಸಿನಲ್ಲಿ ಧರಿಸಿದರು. ಕಪಿಲ ನಾಮಕ ಪರಮಾತ್ಮನ ಶಾಪಕ್ಕೆ ಗುರಿಯಾದ ಸಗರನ 60,000 ಪುತ್ರರು ಭಸ್ಮೀಭೂತರಾದರು. ಅವರನ್ನು ಉದ್ಧರಿಸಲು ಭಗೀರಥನು ಗಂಗೆಯನ್ನು ಕುರಿತು 1000 ವರ್ಷ ತಪಸ್ಸು ಮಾಡಿ ಗಂಗೆಯನ್ನು ಪ್ರಾರ್ಥಿಸಿದಾಗ ಗಂಗೆಯು ಪ್ರಸನ್ನಳಾಗಿ ಭೂಮಿಗೆ ಇಳಿದು ಬಂದು ಭಾಗೀರಥಿ ಎನಿಸಿದಳು. ಆ ದಿನವೇ ಭಾಗೀರಥಿ ಜಯಂತಿ ಎಂದು. ಭೂಮಿಗೆ ಬಂದ ಗಂಗೆ ಸಗರಪುತ್ರರ ಭಸ್ಮದ ಮೇಲೆ ಹರಿದು ಅವರನ್ನು ಉದ್ಧಾರ ಮಾಡಿದಳು. ಗಂಗೆಯು ದಯಾಶೀಲೆ, ಏಕೆಂದರೆ ವಿಷ್ಣುಪಾದ, ಬ್ರಹ್ಮಹಸ್ತ, ರುದ್ರಶಿರಸ್ಸು ಹೀಗೆ ಉತ್ತಮ ಸ್ಥಳಗಳಲ್ಲಿ ಇದ್ದ ಗಂಗಾ ನದಿ ನಮ್ಮ ಮೇಲೆ ದಯೆ ತೋರಲು, ನಮ್ಮನ್ನು ಪವಿತ್ರ ಮಾಡಲು ಹರಿದು ಬಂದ ಗಂಗಾಮಾತೆ. ಗಂಗೆಯ ಸ್ಮರಣೆ ಮಾಡಿದರೆ ಪುಣ್ಯ, ಗಂಗೆಗೆ ದಾರಿ ತೋರಿಸಿದರೆ ಪುಣ್ಯ, ಗಂಗೆಯ ಬಗ್ಗೆ ಸಂವಾದ ಮಾಡಿದರೆ ಪುಣ್ಯ. ಆದ್ದರಿಂದ ದಶಮಸ್ಕಂದ ಭಾಗವತದಲ್ಲಿ ಶ್ರೀಕೃಷ್ಣನ ಚರಿತ್ರೆಯು ಆರಂಭವಾಗುವ ಮುನ್ನ ಪರೀಕ್ಷಿತ ರಾಜನು ಗಂಗಾ ಸ್ನಾನ ಮಾಡಬೇಕು ಎಂದಾಗ ಶುಕಮುನಿಗಳು ಗಂಗಾ ಸ್ಮರಣೆಯನ್ನು ಮಾಡಿಸಿ ಶ್ರೀಕೃಷ್ಣನ ಕಥೆ ಆರಂಭಿಸುತ್ತಾರೆ. ಪಾಪನಾಶಿನಿಯಾದ ಪವಿತ್ರ ಗಂಗೆಯನ್ನು ದಾಸರು ತಮ್ಮ ಪದಗಳಲ್ಲಿ ಹಾಡಿಪಾಡಿದ್ದಾರೆ. ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ತಮ್ಮ ಗಂಗಾಲಹರಿಯಲ್ಲಿ ಗಂಗೆಯನ್ನು ಅತ್ಯಂತ ವಿಸ್ತಾರವಾಗಿ ವರ್ಣಿಸುತ್ತಾರೆ. ನಾವು ಕೂಡ ಭಾಗೀರಥಿ ಜಯಂತಿಯಂದು ಗಂಗೆಯನ್ನು ಮಂಗಳ ದ್ರವ್ಯಗಳಿಂದ ಪೂಜಿಸಿ ಬಾಗಿನವನ್ನು ಅರ್ಪಿಸಿ ನಮ್ಮ ಪಾಪವನ್ನು ಪರಿಹರಿಸಿಕೊಳ್ಳೋಣ. ಶುದ್ಧವಾದ ಗಂಗೆಯಲ್ಲಿ ಸ್ನಾನ ಮಾಡುವಾಗ ಅಚ್ಯುತನ ಗುಣಗಳ ಸ್ಮರಣೆಯನ್ನು ಹೆಚ್ಚಾಗಿ ಮಾಡಿದರೆ ಅಂತಃಕರಣ ಶುದ್ಧಿ ಎನ್ನುವರು ಜ್ಞಾನಿಗಳು. ಈ ಗಂಗೆಯ ಮಹಾತ್ಮೆಯನ್ನು ಪದಗಳ ಮೂಲಕ ಹಾಡೋಣ, ಪಾಡೋಣ, ಸ್ತುತಿಸೋಣ. ಗಂಗೆ ಸನ್ಮಂಗಳಾಂಗೆ ರಂಗನಂಗ್ರಿಯ ಸಂಗೆ. ಗಂಗೆ ಸನ್ಮಂಗಳಾಂಗೆ ರಂಗನಂಗ್ರಿಯ ಸಂಗೆ. ತುಂಗೆ ಕಾರುಣ್ಯ ಪಾಂಗೆ ಸೀತಾಂಗೆ ತಿಂಗಳಾನನೆ. ಗಂಗೆ ಸನ್ಮಂಗಳಾಂಗೆ ರಂಗನಂಗ್ರಿಯ ಸಂಗೆ. ಪರಮೇಷ್ಠಿ ಪಾತ್ರ ಜೊತೆ ವರುಣನ ನಿಜದಾಯಿತೆ. ಸುರಮುನಿ ಗಣ ವಿನುತೆ ವರದಾತೆ ಸರ್ವಖ್ಯಾತೆ. ಪರಮೇಷ್ಠಿ ಪಾತ್ರ ಜೊತೆ ವರುಣನ ನಿಜದಾಯಿತೆ. ಸುರಮುನಿ ಗಣ ವಿನುತೆ ವರದಾತೆ ಸರ್ವಖ್ಯಾತೆ. ತರಣಿಸುತನ ಉದ್ಧರಿಸಿದೆ ಕರುಣದಿ ಧರೆಯೊಳಗೆ. ನಿನಗೆ ಎದುರುಗಾಣೆ ಶರಣೆ ಶರಣೆ. ಗಂಗೆ ಸನ್ಮಂಗಳಾಂಗೆ ರಂಗನಂಗ್ರಿಯ ಸಂಗೆ. ಭಯ ಪಾಪ ತಾಪ ದೂರೆ
ಜಯ ಜಯ ಗುಣ ಸಾರೆ ತ್ರಯ ಭುವನ ಉದ್ಧಾರೆ ಆಯುತಾರ್ಕ ವರ್ಣ ನೀರೆ ಭಯ ಪಾಪ ತಾಪ ದೂರೆ ಜಯ ಜಯ ಗುಣ ಸಾರೆ ತ್ರಯ ಭುವನ ಉದ್ಧಾರೆ ಆಯುತಾರ್ಕ ವರ್ಣ ನೀರೆ ನಯನವ ಭಕುತಿ ಹೃದಯದೊಳಗಿತ್ತು ಸಹಾಯ ದಿನ ದಿನ ನಯನ ಶ್ರವಣವೇಣಿ ಗಂಗೆ ಸನ್ಮಂಗಳಾಂಗೆ ರಂಗನಂಗ್ರಿಯ ಸಂಗೆ घन्नवाराणसी काशीवन नंद निवासी प्रणत जनर अघनाशी मणिभूषे सौख्य राशि घन्नवाराणसी काशीवन नंद निवासी प्रणत जनर अघनाशी मणिभूषे सौख्य राशि अनवरत विजय विठलन मनसिनली अनवरत विजय विठलन मनसिनली ನೆನೆಸುವ ಸಾಧನ ಕೊಡುವಿರಜೆ ನೆನೆಸುವ ಸಾಧನ ಕೊಡುವಿರಜೆ ಗಂಗೆ ಸನ್ಮಂಗಳಾಂಗೆ ರಂಗನಂಗ್ರಿಯ ಸಂಗೆ ತುಂಗೆ ಕಾರುಣ್ಯ ಪಾಂಗೆ ಸೀತಾಂಗೆ ತಿಂಗಳಾನನೆ ಗಂಗೆ ಸನ್ಮಂಗಳಾಂಗೆ ರಂಗನಂಗ್ರಿಯ ಸಂಗೆ ರಂಗನಂಗ್ರಿಯ ಸಂಗೆ ರಂಗನಂಗ್ರಿಯ ಸಂಗೆ श्री भागीरथी ताये शृंगार शुभकाये श्री भूरमण प्रिये श्री भूरमण प्रिये श्री भागीरथी ताये शृंगार शुभकाये श्री भूरमण प्रिये श्री भूरमण प्रिये ನಿನ್ನ ಯಾತ್ರಿಗೋ ಸುಗ ಎನ್ನ ಮನಸ್ಸು ಪುಟ್ಟಿತು ಇನ್ನು ನೀ ಮರಿಸದೆ ಪುಣ್ಯ ನರನ ಮಾಡು ನಿನ್ನ ಯಾತ್ರಿಗೋ ಸುಗ ಎನ್ನ ಮನಸ್ಸು ಪುಟ್ಟಿತು ಇನ್ನು ನೀ ಮರಿಸದೆ ಪುಣ್ಯ ನರನ ಮಾಡು ಪೂತ ಭಾವದಿಂದ ಧನ್ಯ ಜನ ಮಾನ್ಯೆ ಭಕ್ತ ಜನ ಪ್ರಸನ್ನೆ ಭಕ್ತ ಜನ ಪ್ರಸನ್ನೆ ಪೂತ ಭಾವದಿಂದ ಧನ್ಯ ಜನ ಮಾನ್ಯೆ ಭಕ್ತ ಜನ ಪ್ರಸನ್ನೆ ಭಕ್ತ ಜನ ಪ್ರಸನ್ನೆ ಶ್ರೀ ಭಾಗೀರಥಿ ತಾಯೇ ಶೃಂಗಾರ ಶುಭಕಾಯೇ ಶ್ರೀ ಭೂರಮಣ ಪ್ರಿಯೇ ಶ್ರೀ ಭೂರಮಣ ಪ್ರಿಯೇ ಶಿವನಿನ್ನ ಶಿರದಲ್ಲಿ ಧರಿಸಿದ ಕಾರಣ ಪವಿತ್ರಾಂಗನಾದನೆಂದು ಪವಿತ್ರಾಂಗನಾದನೆಂದು ಶಿವನಿನ್ನ ಶಿರದಲ್ಲಿ ಧರಿಸಿದ ಕಾರಣ
ಪವಿತ್ರಾಂಗನಾದನೆಂದು ಪವಿತ್ರಾಂಗನಾದನೆಂದು ಅವನಿಯೊಳಗೆ ಮಹಾ ಕವಿಜನ ಪೇಳಿದ ಶ್ರವಣದಿಂದಲಿ ಭಕುತಿಯಿಂದಲಿ ನಿಂದೆ ಅವನಿಯೊಳಗೆ ಮಹಾ ಕವಿಜನ ಪೇಳಿದ ಶ್ರವಣದಿಂದಲಿ ಭಕುತಿಯಿಂದಲಿ ನಿಂದೆ ಶ್ರೀ ಭಾಗೀರಥಿ ತಾಯೇ ಶೃಂಗಾರ ಶುಭಕಾಯೇ ಶ್ರೀ ಭೂರಮಣ ಪ್ರಿಯೇ ಶ್ರೀ ಭೂರಮಣ ಪ್ರಿಯೇ ದೂರದಿಂದಲಿ ನಿನ್ನ ಸ್ಮರಿಸಿದವರ ಪಾಪ ಹಾರಿ ಹೋಗುವುದು ಸಿದ್ಧ ದೂರದಿಂದಲಿ ನಿನ್ನ ಸ್ಮರಿಸಿದವರ ಪಾಪ ಹಾರಿ ಹೋಗುವುದು ಸಿದ್ಧ ಶ್ರೀರಮಣ ವಿಜಯ ವಿಠ್ಠಲರೇಯನ ಪಾದ ವಾರಿಜ ಪೊಗಡುವಂತೆ ಬುದ್ಧಿ ಪಾಲಿಸುವುದು ಶ್ರೀರಮಣ ವಿಜಯ ವಿಠ್ಠಲರೇಯನ ಪಾದ ವಾರಿಜ ಪೊಗಡುವಂತೆ ಬುದ್ಧಿ ಪಾಲಿಸುವುದು ಶ್ರೀ ಭಾಗೀರಥಿ ತಾಯೇ ಶೃಂಗಾರ ಶುಭಕಾಯೇ ಶ್ರೀ ಭೂರಮಣ ಪ್ರಿಯೇ ಶ್ರೀ ಭೂರಮಣ ಪ್ರಿಯೇ ಶ್ರೀ ಭಾಗೀರಥಿ ತಾಯೇ ಶೃಂಗಾರ ಶುಭಕಾಯೇ ಶ್ರೀ ಭೂರಮಣ ಪ್ರಿಯೇ ಶ್ರೀ ಭೂರಮಣ ಪ್ರಿಯೇ ಭಾಗೀರಥಿ ದೇವಿ ಭಯ ನಿವಾರಣ ಗಂಗೆ ಸಾಗರನ ನಿಜ ರಾಣಿ ಸಕಲ ಕಲ್ಯಾಣಿ ಭಾಗೀರಥಿ ದೇವಿ ಭಯ ನಿವಾರಣ ಗಂಗೆ ಸಾಗರನ ನಿಜ ರಾಣಿ ಸಕಲ ಕಲ್ಯಾಣಿ ಒಮ್ಮೆ ಶ್ರೀಹರಿಪಾದ ಕಮಲದಿಂದುದು ಭವಿಸಿ ಬ್ರಹ್ಮಕರ ಪಾತ್ರಿಯಲಿ ನಿಂದು ಬಂದೆ ಶ್ರೀಮನ್ನಾರಾಯಣನ ಪಾದ ತೀರ್ಥವಾಗಿ ಬ್ರಹ್ಮಾಂಡವನು ಪಾವನ ಮಾಡಬಂದೆ ಭಾಗೀರಥಿ ದೇವಿ ಭಯ ನಿವಾರಣ ಗಂಗೆ ಸಾಗರನ ನಿಜ ರಾಣಿ ಸಕಲ ಕಲ್ಯಾಣಿ ದೇವಿ ನೀ ವಿಷ್ಣು ಪಾದೋದಕವೆಂದೆನಿಸಿ ದೇವತೆಗಳಿಗೆಲ್ಲ ಅಧಿಕವಾದೆ ದೇವರೆಲ್ಲರೂ ನೆರೆದು ತಲೆ ಬಾಗಿದರು ಮಹಾದೇವನ ಶಿರದಿಂದ ಧರೆಗಿಳಿದು ಬಂದೆ ಭಾಗೀರಥಿ ದೇವಿ ಭಯ ನಿವಾರಣ ಗಂಗೆ ಸಾಗರನ ನಿಜ ರಾಣಿ ಸಕಲ ಕಲ್ಯಾಣಿ ಜುಹ್ನುವಿನ ಉದರದಲ್ಲಿ ಪೊಕ್ಕ ಕಾರಣದಿಂದ ಜಾಹ್ನವಿ ಎಂದು ನೀ ಎನಿಸಿಕೊಂಡೆ ಮುನ್ನ ನರಕಕ್ಕಿಳಿದ ಸಗರರಾಯನ ವಂಶವನ್ನು ಪಾವನವಿನ್ನು ನೀ ಮಾಡಬಂದೆ ಭಾಗೀರಥಿ ದೇವಿ ಭಯ ನಿವಾರಣ ಗಂಗೆ ಸಾಗರನ ನಿಜ ರಾಣಿ ಸಕಲ ಕಲ್ಯಾಣಿ
ದಿಟ್ಟಿಸಲು 300 ಜನುಮದ ಪಾತಕವು, ಮೀಟಿಸಲು 3 ಜನ್ಮದ ಮುಕುತಿಯು. ಮುಟ್ಟಿ ಮಾಡಿದರೊಂದು ಸ್ನಾನ ಮಾತ್ರದಲ್ಲಿ, ಸುಟ್ಟು ಪೋಪುದು ಸಹಸ್ರ ಜನ್ಮದ ಪಾಪ. ಭಾಗೀರಥಿ ದೇವಿ ಭಯ ನಿವಾರಣ ಗಂಗೆ, ಸಾಗರನ ನಿಜ ರಾಣಿ ಸಕಲ ಕಲ್ಯಾಣಿ. ಹಲವು ಜನುಮಗಳಲ್ಲಿ ಹರಿಸ್ಮರಣೆ ಇಲ್ಲದೆ, ಭವದೊಳಗೆ ಸಿಲುಕಿ ಕಡು ನೊಂದೆ ನಾನು. ಹಲವು ಮತ್ಯಾಕೆ ಶ್ರೀ ಪುರಂದರ ವಿಠಲನ, ಚೆಲುವ ಪದನ ಕದಿಳಿದೆ ಒಲಿದು ದಯ ಮಾಡೆ. ಹಲವು ಮತ್ಯಾಕೆ ಶ್ರೀ ಪುರಂದರ ವಿಠಲನ, ಚೆಲುವ ಪದನ ಕದಿಳಿದೆ ಒಲಿದು ದಯ ಮಾಡೆ. ಭಾಗೀರಥಿ ದೇವಿ ಭಯ ನಿವಾರಣ ಗಂಗೆ, ಸಾಗರನ ನಿಜ ರಾಣಿ ಸಕಲ ಕಲ್ಯಾಣಿ. ಭಾಗೀರಥಿ ದೇವಿ ಭಯ ನಿವಾರಣ ಗಂಗೆ, ಸಾಗರನ ನಿಜ ರಾಣಿ ಸಕಲ ಕಲ್ಯಾಣಿ.